Hi, my dear students and my dear friends. Welcome to our YouTube channel Civil with Sudhir. And in today's video, this is the 18th class of Strength of Material. And today we are starting the new chapter. The chapter name is Slope and Deflection of the Beam. And how to determine the slope, deflection, and how to calculate for the different beam conditions. We will discuss all those things in this chapter. And today's class we are just starting the what do you mean by slope, deflection, what are the different cases, all those things we will discuss in today's video. If you are first visiting to our YouTube channel, make sure that you already subscribe and join our Telegram channel. Link is in the description box. Okay. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಸ್ಲೋಪ್ ಅಂಡ್ ಡಿಫ್ಲೆಕ್ಷನ್ ಆಫ್ ದಿ ಬೀಮ್ ಏನಂದ್ರೆ, ಸೊ ಐ ಬಟನ್ ಅಲ್ಲಿ ಲಿಂಕ್ ಇದೆ, ಪ್ಲೇ ಲಿಸ್ಟ್ ಎಲ್ಲ ನೀವು ಈ 17th ಕ್ಲಾಸ್ ಹೋಗಿ ನೋಡಬಹುದು. ರೈಟ್, ಸ್ಲೋಪ್ ಅಂಡ್ ಡಿಫ್ಲೆಕ್ಷನ್ ಆಫ್ ದಿ ಬೀಮ್. ಸೊ ಸ್ಲೋಪ್ ಅಂಡ್ ಡಿಫ್ಲೆಕ್ಷನ್ ಆಫ್ ದಿ ಬೀಮ್ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿದೆ, ಸ್ಲೋಪ್ ಅಂಡ್ ಡಿಫ್ಲೆಕ್ಷನ್ ಆಫ್ ದಿ ಬೀಮ್ ಅಂದ್ರೆ. ಸೊ ಬಟ್ ನಿಮಗೆ ಕರೆಕ್ಟ್ ಆಗಿ ಡೆಫಿನೇಷನ್ ನ ಹೇಳೋದು ನಮ್ಮ ಕೆಲಸ. ಸೊ ಒಂದ್ ನಿಮಿಷ ನೋಡಿ. ಸೊ ಸ್ಲೋಪ್ ಅಂಡ್ ಡಿಫ್ಲೆಕ್ಷನ್, ಡಿಫ್ಲೆಕ್ಷನ್ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್ ಇಲ್ಲೊಂದು ಬೀಮ್ ಇದೆ ಇವಾಗ, ರೈಟ್? ದಿಸ್ ಈಸ್ ಅನ್ ಕ್ಯಾಂಟಿಲಿವರ್ ಬೀಮ್ and the load is W at the point P, right? So when you applied the load on this beam, right, this is a cantilever beam. ಈ cantilever beam ಅಲ್ಲಿ W ಅಂತ ಲೋಡ್ ನೀವು ಅಪ್ಲೈ ಮಾಡಿದಾಗ ಇದ್ರದ್ದು ನಾವು ಏನ್ ಕ್ಯಾಲ್ಕುಲೇಟ್ ಮಾಡಬಹುದು ಹೇಳಿ? ಬೆಂಡಿಂಗ್ ಮೂವ್ಮೆಂಟ್ ಡಯಾಗ್ರಾಮ್ ಮತ್ತೆ ಶಿಯರ್ ಫೋರ್ಸ್ ಡಯಾಗ್ರಾಮ್ ನಾವು ಕ್ಯಾಲ್ಕುಲೇಟ್ ಮಾಡಬಹುದು. ಬಟ್ ಇದು ಡಿಫ್ಲೆಕ್ಟ್ ಯಾವ ತರ ಆಗುತ್ತೆ, ರೈಟ್? ಇದು ಡಿಫ್ಲೆಕ್ಟ್ ಯಾವ ತರ ಆಗುತ್ತೆ? ಡಿಫ್ಲೆಕ್ಷನ್ ಈಸ್ ಡಿಫರೆಂಟ್ ಅಂಡ್ ದ ಬೆಂಡಿಂಗ್ ಮೂವ್ಮೆಂಟ್ ಈಸ್ ಡಿಫರೆಂಟ್. ಗೊತ್ತಾಯ್ತಾ? ಸೊ ಇದು ಬೆಂಡಿಂಗ್ ಮೂವ್ಮೆಂಟ್ ಡಯಾಗ್ರಾಮ್ ಇದ್ರದ್ದು ಬೇರೆ ತರ ಬರುತ್ತೆ, ಬಟ್ ಡಿಫ್ಲೆಕ್ಷನ್ ಯಾವ ತರ ಆಗುತ್ತೆ ನಿಮ್ಗೆ ಗೊತ್ತಿದೆ. ಒಂದ್ ನಿಮಿಷ. ಸೊ ನೋಡ್ಬೋದು, ಇದು ಈ ತರ ಬೆಂಡ್ ಆಗುತ್ತೆ. ಯಾಕೆ ಈ ತರ ಆಗುತ್ತೆ ಅಂತಂದ್ರೆ, ವೆನ್ ಯು ಅಪ್ಲೈಡ್ ಲೋಡ್ ಅಟ್ ಹಿಯರ್, ಬೆಂಡಿಂಗ್ ಮೂವ್ಮೆಂಟ್ ಇಲ್ಲಿ ಮ್ಯಾಕ್ಸಿಮಮ್ ಆಗುತ್ತೆ, ಬಟ್ ಇದ್ರದ್ದು ವೇರಿಯೇಷನ್ ಏನಾಗುತ್ತೆ? ಈ ತರ ಇದೇನಿದೆ ಹೇಳಿ, ಇದು ಈ ತರ ವೇರಿಯೇಷನ್ ಆಗುತ್ತೆ, ರೈಟ್? ಸೊ ಇದನ್ನ ನಾವು ಏನಂತೀವಿ? ಇದು ಡಿಫ್ಲೆಕ್ಷನ್ ಅಂತ ಅಂತೀವಿ. ಗೊತ್ತಾಯ್ತಾ? ಯಾವುದೇ ಒಂದು ಬೀಮ್ ಅಥವಾ ಆ ಬೀಮು ಒಂದ್ ಪ್ಲೇಸ್ ಇಂದ ಮತ್ತೊಂದು ಪ್ಲೇಸ್ಗೆ ಲೋಡ್ ಹಾಕ ತಕ್ಷಣ ಏನ್ ಚೇಂಜಸ್ ಆಗುತ್ತೆ ಅದನ್ನ ನಾವು ಡಿಫ್ಲೆಕ್ಷನ್ ಅಂತ ಅಂತೀವಿ, ರೈಟ್? ಸಿಂಪಲ್ ವರ್ಡ್ಸ್ ಅಲ್ಲಿ ಡಿಫ್ಲೆಕ್ಷನ್ ಎಟ್ ಎನಿ ಪಾಯಿಂಟ್ ಸಚ್ ಆಸ್ ಪಿ, ಈ ಪಾಯಿಂಟ್ ಅಲ್ಲಿ ಆನ್ ದ ಹಾರಿಜಾಂಟಲ್ ಬೀಮ್, ದಿಸ್ ಇಸ್ ಅ ಹಾರಿಜಾಂಟಲ್ ಬೀಮ್, ಈಸ್ ಡಿಫೈನ್ಡ್ ಆಸ್ ಅನ್ ಡಿಸ್ಟೆನ್ಸ್ ಥ್ರೂ ವಿಚ್ ದ ಪಾಯಿಂಟ್ ಈಸ್ ಡಿಸ್ಪ್ಲೇಸ್ಡ್. ಈ ಪಾಯಿಂಟ್ ಇಂದ ಈ ಪಾಯಿಂಟ್, ಗೊತ್ತಾಯ್ತಾ? ವರ್ಟಿಕಲಿ ಫ್ರಮ್ ಇಟ್ಸ್ ಇನಿಷಿಯಲ್ ಪೊಸಿಷನ್. ಸೊ ದಿಸ್ ಈಸ್ ಅನ್ ಇನಿಷಿಯಲ್ ಪೊಸಿಷನ್, ಗೊತ್ತಾಯ್ತಾ? ಇದು ಇನಿಷಿಯಲ್ ಪೊಸಿಷನ್, ಇದರದ್ದು ಫೈನಲ್ ಪೊಸಿಷನ್. So this is why is called as an deflection of the given beam ಅಂತ ಹೇಳ್ತಾ ಇರೋದು. ಸೊ ಅದಕ್ಕೆ ನಾನು ಇಲ್ಲಿ ಎಕ್ಸಾಂಪಲ್ ಕೊಟ್ಟಿರೋದು. ಅಂದ್ರೆ ಈ ಡಬ್ಲ್ಯೂ ಲೋಡ್ ಇಂದ ಇಲ್ಲಿ ಏನೇ ಚೇಂಜಸ್ ಆಗ್ತಿದೆ, ಈ ಬೀಮ್ ಏನಾಗುತ್ತೆ? ಬೆಂಡ್ ಈ ತರ ಆಗುತ್ತೆ, ರೈಟ್? ಬೆಂಡ್ ಈ ತರ ಆಗುತ್ತೆ. ಸೊ ಈ ವೈ ಡಿಸ್ಟೆನ್ಸ್ ನ, ಒಂದ್ ನಿಮಿಷ, ಸೊ ಇದು ವೈ ಡಿಸ್ಟೆನ್ಸ್ ಆಗುತ್ತೆ ಇಲ್ಲಿಂದ ಇಲ್ಲಿಗೆ, ಇದು ವೈ ಡಿಸ್ಟೆನ್ಸ್. ಈ ವೈ ಡಿಸ್ಟೆನ್ಸ್ ನ ನಾನು ಡಿಫ್ಲೆಕ್ಷನ್ ಅಂತ ಅಂತೀನಿ. ನೆಕ್ಸ್ಟ್, ವೆನ್ ಎ ಸ್ಟ್ರೇಟ್ ಬೀಮ್ ಈಸ್ ಲೋಡೆಡ್, ಆಯ್ತಾ? ಈ ಒಂದು ಸ್ಟ್ರೇಟ್ ಬೀಮ್ ನ ನಾವು ಲೋಡ್ ಅಪ್ಲೈ ಮಾಡಿದಾಗ ಲಾಂಜಿಟ್ಯೂಡ್ನಲ್ ಆಕ್ಸಿಸ್ ಆಫ್ ದ ಬೀಮ್ ಬಿಕಮ್ಸ್ ಕರ್ವ್. ಲಾಂಜಿಟ್ಯೂಡ್ನಲ್ ಆಕ್ಸಿಸ್ ಏನಿರುತ್ತೆ? ಫಾರ್ ಎಕ್ಸಾಂಪಲ್ ಇದು ಒಂದು ಕ್ರಾಸ್ ಸೆಕ್ಷನ್ ಇದೆ, ರೈಟ್? ಸೊ ಲಾಂಜಿಟ್ಯೂಡ್ನಲ್ ಆಕ್ಸಿಸ್ ಅಂದ್ರೆ ಈ ತರ ಏನೋ ಲೆಂತ್ ವೈಸ್ ಏನಿರುತ್ತೆ ನೋಡಿ, ರೈಟ್? ಈ ಬೀಮು ಲಾಂಜಿಟ್ಯೂಡ್ನಲ್ ಆಕ್ಸಿಸ್ ಅಲ್ಲಿ ಏನಾಗುತ್ತೆ? ಕರ್ವ್ ಆಗುತ್ತೆ. ಸೊ ಈ ತರ ಕರ್ವ್ ಆಗುತ್ತೆ, ಗೊತ್ತಾ? ವಿಚ್ ಈಸ್ ಡಿಫೈನ್ಡ್ ಆಸ್ ಅನ್ ಎಲಾಸ್ಟಿಕ್ ಕರ್ವ್. ಅಂದ್ರೆ ಇದು ಈಗ ಇದು ನಾವು ಡ್ರಾ ಮಾಡಿರೋದು ಇಲಾಸ್ಟಿಕ್ ಕರ್ವ್. ಸೊ ದಿಸ್ ಈಸ್ ಅನ್ ಇಲಾಸ್ಟಿಕ್ ಕರ್ವ್. ಗೊತ್ತಾಗ್ತಿದ್ಯಾ? ಈ ಬಿಂದು ಇಲಾಸ್ಟಿಕ್ ಕರ್ವ್ ಇದೆ, ರೈಟ್? ಸೊ ಬಟ್ ಇಲ್ಲೊಂದು ಇನ್ನೊಂದಿದೆ ನೋಡಿ. ಸೊ ಇದ್ರದ್ದು ಯಾವ ತರ ಬರುತ್ತೆ? ಇದ್ರದ್ದು ಈ ತರ ಬರುತ್ತೆ, ಗೊತ್ತಾಯ್ತಾ? ಇದ್ರದ್ದು ಈ ತರ ಇದು ಬರುತ್ತೆ. ಸೊ ಇದು ಇಲಾಸ್ಟಿಕ್ ಕರ್ವ್. ಸೊ ಇಲಾಸ್ಟಿಕ್ ಕರ್ವ್ ಅಂದ್ರೆ ಏನು? ಇಲ್ಲಿ ಕೊಟ್ಟಿದೆ ನೋಡಿ. ವೆನ್ ಎ ಸ್ಟ್ರೇಟ್ ಬೀಮ್ ಇಸ್ ಲೋಡೆಡ್, ಲಾಂಜಿಟ್ಯೂಡ್ನಲ್ ಆಕ್ಸಿಸ್ ಆಫ್ ದಿ ಬೀಮ್ ಬಿಕಮ್ಸ್ ಕರ್ವ್. ಇದು ಲಾಂಜಿಟ್ಯೂಡ್ನಲ್ ಆಕ್ಸಿಸ್ ಕರ್ವ್ ಆಗುತ್ತೆ. ಸೊ ಅದನ್ನೇ ನಾವು ಇಲಾಸ್ಟಿಕ್ ಕರ್ವ್ ಅಂತ ಕರಿತೀವಿ, ಗೊತ್ತಾಯ್ತಾ? ಸೊ ಇದು ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಇದೆ. ದಿಸ್ ಈಸ್ ಅನ್ ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಅಂಡ್ ದಿಸ್ ಇಸ್ ಅನ್ ಕ್ಯಾಂಟಿಲಿವರ್ ಬೀಮ್, ಗೊತ್ತಾಯ್ತಾ? ಸೊ ಇವೆರಡನ್ನ ನಾವೇನಂತೀವಿ ಹೇಳಿ? ಇದನ್ನ ಎಲಾಸ್ಟಿಕ್ ಕರ್ವ್ ಅಂತ ಅಂತೀವಿ. ನಾವು ದ ಆಂಗಲ್ ಮೇಡ್ ಬೈ ದ ಟ್ಯಾಂಜೆಂಟ್. ಈಗ ಟ್ಯಾಂಜೆಂಟ್ ಎಲ್ಲಿ ಬರುತ್ತೆ? ಸಿಂಪಲ್ ಆಗಿ ನೋಡಿ, ಟ್ಯಾಂಜೆಂಟ್ ಎಲ್ಲಿ ಬರುತ್ತೆ ನೋಡೋಣ. ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ಟ್ಯಾಂಜೆಂಟ್ ಅಂದ್ರೆ ಇನ್ನೊಂದ್ಸಲ ಡ್ರಾ ಮಾಡ್ತೀನಿ, ಸೊ ದಟ್ ನಿಮಗೆ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗಲಿ. ಇಲ್ಲಿ ಇನ್ನೊಂದ್ಸಲ ಡ್ರಾ ಮಾಡ್ತೀನಿ. ಸೊ ಇದು ಎಲಾಸ್ಟಿಕ್ ಕರ್ವ್ ನಿಮ್ಗೆ ಗೊತ್ತಾಗಿದೆ. ಈಗ ಇದನ್ನು ಇನ್ನೊಂದ್ಸಲ ನಾನು ಡ್ರಾ ಮಾಡ್ತೀನಿ. ಈಗ ಇದನ್ನ ಓಕೆ, ಈ ತರ ಇದು ಕರ್ವ್ ಇದೆ ಅಂತ ತಿಳ್ಕೊ. ಇಲ್ಲಿಂದ ಕರ್ವ್ ಬರುತ್ತೆ,
ಸ್ಟ್ರೇಟ್ ಬರೋದಿಲ್ಲ, ಈ ತರ ಕರ್ವ್ ಇದೆ, ರೈಟ್. ಸೊ ಇಲ್ಲಿಂದ ಇದು ಸ್ಟ್ರೇಟ್ ಆಗಿ ಬರೋದಿಲ್ಲ, ಕರ್ವ್ ಆಗೇ ಬರುತ್ತೆ. ಓಕೆ, ಸೊ ಈ ತರ ಕರ್ವ್ ಬಂದಾಗ ನಾನೇನ್ ಮಾಡ್ತೀನಿ, ಒಂದು ನಿಮಿಷ, ಇಲ್ಲಿ ಸ್ವಲ್ಪ ಇದಾಗ್ತಿಲ್ಲ, ಒಂದು ನಿಮಿಷ. ಓಕೆ, ಈ ತರ ಕರ್ವ್ ಬರುತ್ತೆ. ಓಕೆ, ಸೊ ಇದನ್ನ ನಾನೇನ್ ಹೇಳಿದ್ದೆ ನಿಮಗೆ, ಇದು y ಡಿಸ್ಟೆನ್ಸ್ ಇದೆ ಅಂತ ಹೇಳಿದ್ದೆ. ಓಕೆ, ನಾವು ನಾನೇನ್ ಮಾಡ್ತೀನಿ, ಇಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ನ ಡ್ರಾ ಮಾಡ್ತೀನಿ, ರೈಟ್. ಸೊ ಸ್ಟ್ರೈಟ್ ಲೈನ್, ಇದನ್ನ ಟ್ಯಾಂಜೆಂಟ್ ಅಂತೀನಿ. ಇದು ಏನಿದೆ, ಇದು ದಿಸ್ ಇಸ್ ಎ ಟ್ಯಾಂಜೆಂಟ್. ಸೊ ದಿಸ್ ಇಸ್ ಎ ಟ್ಯಾಂಜೆಂಟ್. ಟ್ಯಾಂಜೆಂಟ್ ಯಾಕೆ ಬೇಕು, ಇಲ್ಲಿ ನಾನೇನ್ ಮಾಡ್ತೀನಿ ಅಂದ್ರೆ ಆ ಟ್ಯಾಂಜೆಂಟ್ ಇಂದ ನಾನು ಆಂಗಲ್ ನ ಕ್ಯಾಲ್ಕುಲೇಟ್ ಮಾಡ್ತೀನಿ. ಅದನ್ನೇ ನಾನೇನಂತೀನಿ ಅಂದ್ರೆ ಸ್ಲೋಪ್ ಅಂತ ಅಂತೀನಿ, ಗೊತ್ತಾಯ್ತಾ. ಈ ಡಿಫ್ಲೆಕ್ಷನ್, ಈ ಎಲಾಸ್ಟಿಕ್ ಕರ್ವ್ ಇಂದ ಒಂದು ಟ್ಯಾಂಜೆಂಟ್ ನ ಡ್ರಾ ಮಾಡಿಬಿಟ್ಟು ಅದರದ್ದು ನಾನು ಆಂಗಲ್ ಕ್ಯಾಲ್ಕುಲೇಟ್ ಮಾಡಿದಾಗ ಅದನ್ನ ನಾನು ಸ್ಲೋಪ್ ಅಂತ ಅಂತೀನಿ, ಗೊತ್ತಾಯ್ತಾ. ಸೇಮ್ ಈ ಬೀಮ್ ಅಲ್ಲಿ ನೋಡಿ ಯಾವ ತರ ಮಾಡ್ಬೋದು ನಾವು. ಈ ಬೀಮ್ ಅಲ್ಲಿ ನೋಡಿ, ಈಗ ಇದು ಇದೇ ತರ ಇದೆ. ಸೊ ನಾನೇನ್ ಮಾಡ್ತೀನಿ ಅಂದ್ರೆ ಇಲ್ಲಿ ಒಂದು ಟ್ಯಾಂಜೆಂಟ್ ನ ಡ್ರಾ ಮಾಡ್ತೀನಿ. ಸೊ ಟ್ಯಾಂಜೆಂಟ್ ನ ಒಂದು ನಿಮಿಷ, ಸೊ ದಟ್ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗೋದು ಇಂಪಾರ್ಟೆಂಟ್ ಇದೆ. ಈ ತರ ಇದು ಇದೆ. ಓಕೆ, ಸೊ ಇದನ್ನ ನಾನೇನ್ ನೋಡ್ತೀನಿ ಅಂದ್ರೆ ಇಲ್ಲಿ ಈ ತರ ನಾವು ಮಾಡ್ತೀವಿ. ಸೊ ಇದನ್ನ ಸ್ಟ್ರೈಟ್ ಆಗಿ ತಗೊಂಡ್ಬಿಟ್ಟು ಇಲ್ಲೇನ್ ಆಂಗಲ್ ಇದೆಯಲ್ಲ, ಸೊ ಈ ಆಂಗಲ್ ನ ಟೀಟಾ ಅಂತ ನಾವು ತಗೋತೀನಿ. ಸೊ ಇದೇ ಸ್ಲೋಪ್. ಈ ತರ ಡಿಫ್ರೆಂಟ್ ಬೀಮ್ಸ್ ಗೆ ಡಿಫ್ರೆಂಟ್ ತರ ನಾನು ಟ್ಯಾಂಜೆಂಟ್ಸ್ ನ ತಗೊಂಡ್ಬಿಟ್ಟು ಸ್ಲೋಪ್ ನ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ, ಗೊತ್ತಾಯ್ತಾ. ಇದು ಎಲಾಸ್ಟಿಕ್ ಕರ್ವ್, ಇದು ಸಿಂಪ್ಲಿ ಸಪೋರ್ಟೆಡ್, ಇದು ಡಿಫ್ಲೆಕ್ಷನ್. ಇದನ್ನ ಈ ತರ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ವೈ ಅಂದ್ರೆ ಅರ್ಥ ಆಯ್ತಲ್ಲ, ನಾನು ಸಮಟಿಗೆ ಒಂದು ನಿಮಿಷ ಇಲ್ಲಿ ಬರಿತೀನಿ, ಸೊ ದಟ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ವೆರಿ ವೆರಿ ಕ್ಲಿಯರ್ಲಿ. ಸೊ ವೈ ಈಸ್ ವಾಟ್ ಹಿಯರ್, ವೈ ಇಲ್ಲಿದೆ, ವೈ ಈಸ್ ಡಿಫ್ಲೆಕ್ಷನ್, ವೈ ಈಸ್ ಡಿಫ್ಲೆಕ್ಷನ್. ಅಂಡ್ ವಾಟ್ ಈಸ್ theta, theta is nothing but slope, right, slope, right, slope at the given point of the beam, right. So slope and deflection of the beam ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ ಅಂತ ಅನ್ಸುತ್ತೆ, ರೈಟ್. ಈಗ ರೇಡಿಯಸ್ ಆಫ್ ಕರ್ವೇಚರ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ರೇಡಿಯಸ್ ಆಫ್ ಕರ್ವೇಚರ್ ಅಂದ್ರೆ ಈಗ ರೇಡಿಯಸ್ ಆಫ್ ಕರ್ವೇಚರ್ ಅಂದೇನು ಅದರ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ಫಸ್ಟ್ ಆಫ್ ಆಲ್ ರೇಡಿಯಸ್ ಆಫ್ ಕರ್ವೇಚರ್ ಅಂದ್ರೆ ಏನು ಅರ್ಥ ಮಾಡ್ಕೊಳ್ಳೋಣ. ರೇಡಿಯಸ್ ಆಫ್ ಕರ್ವ್ or radius of curvature is a distance of the elastic curve from the center ಅಂತ ಹೇಳ್ತಾ ಇರೋದು. ಡಿಸ್ಟೆನ್ಸ್ ಆಫ್ ದ ಎಲಾಸ್ಟಿಕ್ ಕರ್ವ್ ಫ್ರಮ್ ದ ಸೆಂಟರ್. ಸೊ ಇಲ್ಲಿ ಫಾರ್ ಈ ರೇಡಿಯಸ್ ಆಫ್ ಕರ್ವೇಚರ್ ನ ಅರ್ಥ ಮಾಡ್ಕೊಳ್ಳಕ್ಕೆ ಇಲ್ಲೊಂದು ಬೀಮ್ ಕೊಟ್ಟಿದ್ದೀನಿ. ಸೊ ಈ ಬೀಮ್ ನ ನಾನು ಇನ್ನೊಂದ್ಸಲ ಡ್ರಾ ಮಾಡ್ತೀನಿ ನೋಡಿ. ಸೊ ಇದು ಈ ತರ ಬೀಮ್ ಇದೆ, ರೈಟ್. ಸೊ ಈ ಬೀಮ್ ಗೆ ನಾನು ಕರ್ವೇಚರ್ ನ ಫೈಂಡ್ ಔಟ್ ಮಾಡ್ಬೇಕಂತಂದ್ರೆ ಏನಿದೆ, ಫಾರ್ ಎಕ್ಸಾಂಪಲ್ ಒಂದು ನಿಮಿಷ, ಸೊ ಇದು ಈ ತರ ಇದೆ. ಸೊ ಇದು ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಇದೆ ಅಂತ ತಿಳ್ಕೊತೀನಿ. ಇದ್ರದ್ದು ಎಲಾಸ್ಟಿಕ್ ಕರ್ವ್ ಈ ತರ ಇದೆ. ಓಕೆ, ಸೊ ದಿಸ್ ಇಸ್ ಎಲಾಸ್ಟಿಕ್ ಕರ್ವ್. ಸೊ ಇದು ಏನಾಗುತ್ತೆ, ವೈ ಮ್ಯಾಕ್ಸ್, ರೈಟ್. ಸೊ ಇದೇನಾಗುತ್ತೆ ಹೇಳಿ, ಇದು ಟೀಟಾ. ಸೊ ಇದನ್ನ ನಾನೀಗ ಇದ್ರದ್ದು ಏನಂತಾರೆ ರೇಡಿಯಸ್ ಆಫ್ ಕರ್ವೇಚರ್ ನ ಫೈಂಡ್ ಔಟ್ ಮಾಡ್ಬೇಕಂದ್ರೆ, ಆ ರೇಡಿಯಸ್ ಆಫ್ ಕರ್ವ್ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಏನ್ ಮಾಡ್ತೀನಿ, ನಾನು ಇಲ್ಲಿಂದ ಒಂದು ಲೈನ್ ಹಾಕ್ತೀನಿ, ಇಲ್ಲಿಂದ ಒಂದು ಲೈನ್ ಡ್ರಾ ಮಾಡ್ತೀನಿ. ಸೊ ಅದು ಈ ತರ ಬರುತ್ತೆ, ರೈಟ್. ಸೊ ಇವೆರಡು ಒಂದ್ ಕಡೆ ಮೀಟ್ ಆಗುತ್ತೆ ಎಕ್ಸಾಕ್ಟ್ಲಿ ಅಟ್ ದ ಸೆಂಟರ್. ಸೊ ಈ ಕಡೆ ಬಂದಾಗ ಇದು ಟೀಟಾ. ಇದು ಏನಾಗುತ್ತೆ, ಟೀಟಾ ಇಸ್ ದ ಸ್ಲೋಪ್ ಆಫ್ ದ ಬೀಮ್ ಅಟ್ ದ ಎಂಡ್ ಎ, ದಟ್ ಇಸ್ ದ ಆಂಗಲ್ ಮೇಡ್ ಬೈ ದ ಟ್ಯಾಂಜೆಂಟ್ ಎ ವಿತ್ ದ ಬೀಮ್, ಆಯ್ತಾ. ಸೊ ಇಲ್ಲಿ ಇದು ಮಾಡಿದ ತಕ್ಷಣ ಏನ್ ಮಾಡ್ತೀನಿ ಗೊತ್ತಾ, ಈಗ ಕರ್ವೇಚರ್, ಈ ಇಲಾಸ್ಟಿಕ್ ಕರ್ವ್ ಏನ್ ಈ ತರ ಹೋಗ್ತಾ ಇದೆಯಲ್ಲ, ಇದು ಇಲ್ಲಿಂದ ಹೋಗ್ತಾ ಇದೆ, ಈ ತರ ಬಂದಿದೆ ಇಲಾಸ್ಟಿಕ್ ಕರ್ವ್. ಬಟ್ ಇದು ಎಲಾಸ್ಟಿಕ್ ಕರ್ವ್ ಈ ತರ ಇರೋದಿಲ್ಲ. ಎಲಾಸ್ಟಿಕ್ ಕರ್ವ್ ಒಂದು ಫುಲ್ ರೌಂಡ್ ಈ ತರ ಕಂಪ್ಲೀಟ್ ಮಾಡುತ್ತೆ, ಈ ತರ ಇದು ರೌಂಡ್ ಕಂಪ್ಲೀಟ್ ಮಾಡುತ್ತೆ. ಸೊ ನಾವು ಇಲ್ಲಿ ನೋಡ್ಬೋದು, ಇದೇನಿದೆ ಅಲ್ಲ, ಇದು ಈ ತರ ಹೋಗುತ್ತೆ. ಸೊ ಈ ತರ ಇದು ರೌಂಡ್ ಕಂಪ್ಲೀಟ್ ಮಾಡುತ್ತೆ. ಈ ತರ ಇಲಾಸ್ಟಿಕ್ ಕರ್ವ್ ಈ ತರ ಏನೋ ಸರ್ಕಲ್ ಅಲ್ಲಿ ಮೂವ್ ಆಗುತ್ತೆ ಅಂತ ಹೇಳ್ತಾ ಇರೋದು ಲೋಡ್, ಗೊತ್ತಾಯ್ತಾ. ಸೊ ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತಾ ಇರೋದು. ಸೊ ಈ ಎಲಾಸ್ಟಿಕ್ ಕರ್ವ್ ನ ಈ ತರ ಏನಂತಂದ್ರೆ ಬಂದಾಗ ಸಿಂಪ್ಲಿ ಸಪೋರ್ಟೆಡ್ ಬೀಮ್ ಅಲ್ಲಿ ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು. ಸೊ ಈ ಆರ್ ಏನಿದೆ ನೋಡಿ, ಇಲ್ಲೊಂದು ಆರ್ ಇದೆ. ಈ ಆರ್ ಬಂದ್ಬಿಟ್ಟು ರೇಡಿಯಸ್ ಆಫ್ ದಿ ಕರ್ವೇಚರ್ ಆಫ್ ದ ಡಿಫ್ಲೆಕ್ಟೆಡ್ ಬೀಮ್ ಅಂತ ಹೇಳ್ತಾ ಇರೋದು, ಗೊತ್ತಾ. ರೇಡಿಯಸ್ ಆಫ್ ದಿ ಕರ್ವೇಚರ್ ಆಫ್ ದಿ ಡಿಫ್ಲೆಕ್ಟೆಡ್ ಬೀಮ್. ಈಗ ಇಲ್ಲಿ ವೈ ಮ್ಯಾಕ್ಸ್ ಅಂತ ಬಂದಿದೆ. ವೈ ಅಂತ ಏನಿದೆ, ಅದು ಡಿಫ್ಲೆಕ್ಷನ್ ಆಫ್ ದ ಬೀಮ್ ಅಂತ ಇದೆ. ಸೊ y1 y2 ಏನಂದ್ರೆ, ಸೊ ಈಗ ನಿಮ್ಗೆ ಫಾರ್ ಎಕ್ಸಾಂಪಲ್ ಇದು ಎಲ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಇಲ್ಲಿ ಈ ಡಿಸ್ಟೆನ್ಸ್ ಅಲ್ಲಿ ಬೇಕಾದ್ರೆ ಇದು y1 ಆಗುತ್ತೆ, ಈ ಡಿಸ್ಟೆನ್ಸ್ ಅಲ್ಲಿ ಬೇಕಾದ್ರೆ ಇದು y1, ಇದು y2 ಫ್ರಮ್ ದ ಸೆಂಟರ್. ಈ ತರ ನಾವು ಡಿಫ್ಲೆಕ್ಷನ್ಸ್ ನ ಡಿಫರೆಂಟ್ ಪಾಯಿಂಟ್ಸ್ ಅಲ್ಲಿ ನಾವು ಕ್ಯಾಲ್ಕುಲೇಟ್ ನ ಮಾಡಬಹುದು. ಸೊ ಇದು ಬಂದ್ಬಿಟ್ಟು ಟ್ಯಾಂಜೆಂಟ್ ಇದೆ. ದಿಸ್ ಇಸ್ ಅನ್ ಟ್ಯಾಂಜೆಂಟ್, ಗೊತ್ತಾ. ದಿಸ್ ಇಸ್ ಅನ್ ಟ್ಯಾಂಜೆಂಟ್.
ಐ ಹೋಪ್ ನಿಮಗೆ ರೇಡಿಯಸ್ ಆಫ್ ಕರ್ವ್ ಅಂದ್ರೇನು, ರೇಡಿಯಸ್ ಆಫ್ ಕರ್ವೇಚರ್ ಅಂದ್ರೇನು ಅರ್ಥ ಆಗಿದೆ. ಸೊ ಈ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎಲಾಸ್ಟಿಕ್ ಅವ್ರದ್ದು ಏನಿದೆ ಅದೊಂದು ಫುಲ್ ಸರ್ಕಲ್ ಇರುತ್ತೆ. ಆ ಸರ್ಕಲ್ ನ ನೀವು ಈ ತರ ಮಾಡಿದಾಗ ಇವೆರಡೂನ ಸರ್ಕಲ್, ಈ ಪಾಯಿಂಟ್ ಮತ್ತೆ ಈ ಪಾಯಿಂಟ್ ಇಂದ ಎರಡು ಲೈನ್ ನಾನು ಈ ತರ ಡ್ರಾ ಮಾಡಿಬಿಟ್ಟು ಸೆಂಟ್ರಲ್ ಒಂದು ಲೈನ್ ತಗೊಂಡ್ಬಿಟ್ಟು ಅಲ್ಲಿಂದ ನಾನು ಏನು ತಗೋತಿಲ್ಲ, ಅದನ್ನ ನಮಗೆ ರೇಡಿಯಸ್ ಆಫ್ ದಿ ಕರ್ವೇಚರ್ ಆರ್ ದಿ ಕರ್ವ್ ನ ಸಿಗುತ್ತೆ. ಓಕೆ, ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ನೋಡೋಣ ಇವಾಗ. ಈಗ ರೇಡಿಯಸ್ ಆಫ್ ಕರ್ವೇಚರ್ ಅಂದ್ರೆ ಏನು? ಸೊ ಇದನ್ನ ಫಾರ್ಮುಲಾ ಪ್ರಕಾರ ಬರೀಬೇಕು. ಈಗ ನಿಮಗೆ ಗೊತ್ತಾಗಿದೆ ಇದು ಈ ತರ ಬರುತ್ತೆ ಅಂತ. ಬಟ್ ಫಾರ್ಮುಲಾ ಪ್ರಕಾರ ನಾವು ಬರೆದಾಗ ನಮಗೆ ಬೆಂಡಿಂಗ್ ಇಕ್ವೇಶನ್ ನಾವು ಬರ್ದಿದ್ವಿ, ರೈಟ್? ಏನಿದೆ? ಎಲಿಜಿಬತ್ ರಾಣಿ ಮೇ ಐ ಫಾಲೋ ಯು, ಇದು ನಮ್ಮ ಬೆಂಡಿಂಗ್ ಇಕ್ವೇಶನ್ ಇದೆ. ಸೊ ಈ ಇಕ್ವೇಶನ್ ಇಂದ M/I = E/R ಇದಿಷ್ಟು ಇಕ್ವೇಶನ್ ನಾನು ತಗೊಂಡಿದ್ದೀನಿ, ರೈಟ್? ಸೊ ಇದಿಷ್ಟು ಇಕ್ವೇಶನ್ ತಗೊಂಡಿದೀವಿ. ಆ ಇಕ್ವೇಶನ್ ನ ತಗೊಂಡಾಗ ರೇಡಿಯಸ್ ಆಫ್ ಕರ್ವೇಚರ್ ಏನಾಗುತ್ತೆ? R = E × I. ಸೊ ಈ E × I ಗೆ ನಾವು ಏನಂತೀವಿ? ಫ್ಲೆಕ್ಚರಲ್ ರಿಜಿಡಿಟಿ. ಇದನ್ನ ಫ್ಲೆಕ್ಚರಲ್ ರಿಜಿಡಿಟಿ ಅಂತ ಅಂತೀನಿ, ರೈಟ್? ಸೊ ದಿಸ್ ಇಸ್ ಅನ್ ಫ್ಲೆಕ್ಚರಲ್ ರಿಜಿಡಿಟಿ. M ಇದೆ ಇಲ್ಲಿ, M ಇಸ್ ನಥಿಂಗ್ ಬಟ್ ಮೂಮೆಂಟ್ ಅಂತ ಅನ್ಬೋದು, ರೈಟ್? ಮೂಮೆಂಟ್. ಈಗ ಸೊ ಫಾರ್ಮುಲಾ ಏನ್ ಗೊತ್ತಾಯ್ತು? R = E × I/M is a formula for radius of the curvature. ಇದು ನಿಮಗೆ ಈಗ ಅರ್ಥ ಆಯ್ತು. ಬಟ್ ಈಗ ನೀವು ಇಲ್ಲಿ ನೋಡ್ಬೋದು ಏನಾಗುತ್ತೆ ಗೊತ್ತಾ? ಡಿಫರೆಂಟ್ ಕೇಸಸ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಡಿಫರೆಂಟ್ ಬೀಮ್ಸ್ಗೆ ಡಿಫರೆಂಟ್ ರೇಡಿಯಸ್ ಆಫ್ ಕರ್ವೇಚರ್ ಬರುತ್ತೆ. ಅದನ್ನ ಇವಾಗ ನಾವು ನೋಡೋಣ. ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಬೀಮ್ ಅಲ್ಲಿ ಶಿಯರ್ ಫೋರ್ಸ್ 0 ಇದ್ದಾಗ, ಬೆಂಡಿಂಗ್ ಮೂಮೆಂಟ್ 0 ಇದ್ದಾಗ, ರೈಟ್? ಇದು ಒಂದೇ ಕೇಸ್ ಇದೆ. ರೇಡಿಯಸ್ ಆಫ್ ಕರ್ವೇಚರ್ ಏನಾಗುತ್ತೆ ಗೊತ್ತಾ? ಇನ್ಫೈನೈಟ್ ಆರ್ ಸ್ಟ್ರೇಟ್ ಲೈನ್. ಈಗ ರೇಡಿಯಸ್ ಆಫ್ ಕರ್ವೇಚರ್ ನೋಡಿ, ಇಲ್ಲಿ ಏನಿದೆ? ಇದು ಸ್ಟ್ರೈಟ್ ಲೈನ್ ಇದೆ, ರೈಟ್? ಇಲ್ಲಿ ಸ್ಟ್ರೈಟ್ ಲೈನ್ ಇದೆ, ಕರ್ವ್ ಇರುತ್ತೆ, ಎರಡೇ ಇರುತ್ತೆ. ಒಂದು ಸ್ಟ್ರೇಟ್ ಲೈನ್ ಇರುತ್ತೆ, ಇಲ್ಲ ಸರ್ಕ್ಯುಲರ್ ಇರುತ್ತೆ, ಇಲ್ಲ ನಾನ್ ಸರ್ಕ್ಯುಲರ್ ಇರುತ್ತೆ. 3 ಕೇಸಸ್ ಇರುತ್ತೆ ನೋಡಿ. ರೇಡಿಯಸ್ ಅಲ್ಲಿ 3 ಕೇಸಸ್ ಇದೆ, ಆಯ್ತಾ? ಒಂದು ಸ್ಟ್ರೈಟ್ ಲೈನು, ರೈಟ್? ಇನ್ನೊಂದು ಸರ್ಕ್ಯುಲರ್, ಅದಾದ್ಮೇಲೆ ನಾನ್ ಸರ್ಕ್ಯುಲರ್. ಸೊ ಈ 3 ಕೇಸಸ್, ಈ 3 ಕಂಡೀಷನ್ಸ್ ನಮ್ಮ ರೇಡಿಯಸ್ ಆಫ್ ಕರ್ವೇಚರ್ ಅಲ್ಲಿ ಬರುತ್ತೆ. ಶಿಯರ್ ಫೋರ್ಸ್ 0 ಮತ್ತೆ ಬೆಂಡಿಂಗ್ ಮೂಮೆಂಟ್ 0 ಇದ್ದಾಗ ರೇಡಿಯಸ್ ಆಫ್ ಕರ್ವೇಚರ್ ಏನಾಗುತ್ತೆ? ಇನ್ಫೈನೈಟ್ ಆಗುತ್ತೆ, ಇಲ್ಲಾಂದ್ರೆ ಸ್ಟ್ರೇಟ್ ಲೈನ್ ಆಗಿ ಬರುತ್ತೆ. ನೋಡಿ, ಇಲ್ಲಿಂದನೇ ನಿಮಗೆ MCQ ಕ್ವಶನ್ ಬರೋ ಚಾನ್ಸಸ್ 100% ಇರುತ್ತೆ, ಗೊತ್ತಾಯ್ತಾ? ಸೊ ಅದಕ್ಕೆ ನಾನು ಇಲ್ಲಿ ನಿಮಗೆ ಸ್ಪೆಷಲ್ ಆಗಿ ಇದನ್ನ ಇಲ್ಲಿ ಹಾಕಿರೋದು, ಆಯ್ತಾ? ಈಗ ಸೆಕೆಂಡ್ ಕೇಸ್ ಅಲ್ಲಿ ಶಿಯರ್ ಫೋರ್ಸ್ 0 ಇದ್ದಾಗ ಬೆಂಡಿಂಗ್ ಮೂಮೆಂಟ್ ಕಾನ್ಸ್ಟೆಂಟ್ ಇರುತ್ತೆ. ಅವಾಗ ಏನಾಗುತ್ತೆ? ರೇಡಿಯಸ್ ಆಫ್ ಕರ್ವೇಚರ್ ಕಾನ್ಸ್ಟೆಂಟ್ ಇರುತ್ತೆ, ಇಲ್ಲಾಂದ್ರೆ ಸರ್ಕ್ಯುಲರ್ ಆರ್ಕ್ ಆಗುತ್ತೆ, ರೈಟ್? ಇವೆರಡರಲ್ಲಿ ಒಂದು ಯಾವ್ದಾದ್ರೂ ಆಗುತ್ತೆ. ಸೊ ಇದು ಯಾಕೆ ಈ ತರ ಎರಡೆರಡು ಕೊಟ್ಟಿದ್ದಾರೆ ಅಂದ್ರೆ ಇಟ್ಸ್ ಟೋಟಲಿ ಡಿಪೆಂಡ್ ಆನ್ ದ ಟೈಪ್ ಆಫ್ ಬೀಮ್ ಅಂಡ್ ದ ಟೈಪ್ ಆಫ್ ಲೋಡಿಂಗ್. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಥರ್ಡ್ ಕೇಸ್ ಅಲ್ಲಿ ರೇಡಿಯಸ್ ಆಫ್ ಕರ್ವೇಚರ್ ನ ನೀವು ಫೈಂಡ್ ಔಟ್ ಮಾಡ್ಬೇಕಂದ್ರೆ ಶಿಯರ್ ಫೋರ್ಸ್ ನಾಟ್ ಈಕ್ವಲ್ಸ್ ಟು ಕಾನ್ಸ್ಟೆಂಟ್. ಶಿಯರ್ ಫೋರ್ಸ್ ಕಾನ್ಸ್ಟೆಂಟ್ ಇಲ್ಲ, ಬೆಂಡಿಂಗ್ ಮೂಮೆಂಟ್ ಕಾನ್ಸ್ಟೆಂಟ್ ಇಲ್ಲ, ರೈಟ್? ಸೊ ಅವಾಗ ಏನಾಗುತ್ತೆ? ರೇಡಿಯಸ್ ಆಫ್ ಕರ್ವೇಚರ್ ಕಾನ್ಸ್ಟೆಂಟ್ ಇರೋದಿಲ್ಲ, ಮತ್ತೆ ಆರ್ ನಾನ್ ಸರ್ಕ್ಯುಲರ್ ಆರ್ಕ್ ಆಗಿ ಇರುತ್ತೆ, ಗೊತ್ತಾಯ್ತಾ? ಇವು 3 ಕಂಡೀಷನ್ಸ್ ರೇಡಿಯಸ್ ಆಫ್ ಕರ್ವೇಚರ್ ನ ಹೇಳಿದೆ. ಸೊ ನಾನೇನ್ ಮಾಡ್ತೀನಿ ಇವಾಗ ಅಂದ್ರೆ ಈ ಎಲ್ಲಾ ಪ್ರಾಬ್ಲಮ್ಸ್, ಈ ಎಲ್ಲಾ ಕಂಡೀಷನ್ಸ್ ನ ನಾನು ಸಿಂಪಲ್ ಎಕ್ಸಾಂಪಲ್ಸ್ ತಗೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ದಟ್ ನಿಮಗೆ ಅದು ಕಂಪ್ಲೀಟ್ ಆಗಿ ಅರ್ಥ ಆಗಲಿ ಅಂತ ಹೇಳ್ತಾರೆ. ಯಾಕಂದ್ರೆ ಸ್ಟ್ರೆಂತ್ ಆಫ್ ಮಟೀರಿಯಲ್ ಸಬ್ಜೆಕ್ಟ್ ಯಾವ ತರ ಇದೆ ಅಂದ್ರೆ ನಾವು ಎಷ್ಟು ಪ್ರಾಬ್ಲಮ್ಸ್ ಮಾಡ್ತೀವಿ ಅದರ ಮೇಲೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಫಸ್ಟ್ ಕೇಸ್ ತಗೋತೀನಿ. ಸೊ ದಿಸ್ ಈಸ್ ಎನ್ ಕ್ಯಾಂಟಿಲಿವರ್ ಬೀಮ್ ಅಂಡ್ ಸಾರಿ, ಸೊ ನನಗೆ ಸ್ವಲ್ಪ ಇದು ಏನಂತ ಮೇಲೆಕಾಯಿ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ದಿಸ್ ಈಸ್ ಅನ್ ಬೀಮ್ ಅಂಡ್ ದಿಸ್ ಈಸ್ ಎ ಲೋಡ್. ಇದು ಲೋಡ್ ಇದೆ. ಸೊ ಇದು ಲೋಡ್ ಇದೆ. ಈ ಲೋಡ್ ಅಲ್ಲಿ ಈಗ ನಾನು ಏನ್ ಮಾಡ್ಬೇಕು? ಇದರದ್ದು ಶಿಯರ್ ಫೋರ್ಸ್ ಬೆಂಡಿಂಗ್ ಮೂಮೆಂಟ್ ಫಸ್ಟ್ ನಾನು ಡ್ರಾ ಮಾಡ್ತೀನಿ. ಯಾಕೆಂದ್ರೆ ನಮಗೆ ಕರ್ವೇಚರ್ ಫೈಂಡ್ ಔಟ್ ಮಾಡೋಕೆ ನಾನು ಏನ್ ಹೇಳಿದ್ದೆ ನಿಮಗೆ? ಇಲ್ಲಿ ನೋಡಿ, ಶಿಯರ್ ಫೋರ್ಸ್ ಮತ್ತೆ ಬೆಂಡಿಂಗ್ ಮೂಮೆಂಟ್ ಗೊತ್ತಿರ್ಬೇಕಲ್ಲ ಏನಿದೆ ಅಂತ ನೋಡಿ. ಸೊ ಶಿಯರ್ ಫೋರ್ಸ್ ಏನ್ ಬರುತ್ತೆ? ಇದರದ್ದು ಈ ತರ ಬರುತ್ತೆ ಶಿಯರ್ ಫೋರ್ಸ್. ಸೊ ಈ ತರ ಇದ್ರದ್ದು ಶಿಯರ್ ಫೋರ್ಸ್ ಬರುತ್ತೆ. ಸೊ ಈ ತರ ಬರುತ್ತೆ. ಸೊ ವ್ಯಾಲ್ಯೂ ಏನಾಗುತ್ತೆ? ಇದ್ರದ್ದು ವ್ಯಾಲ್ಯೂ ಅಂತ ನಮಗೆ ಬೇಕಾಗಿಲ್ಲ, ಅದ್ರ ಟೆನ್ಷನ್ ಇಲ್ಲ. ಸೊ ಇಲ್ಲಿ ಏನಾಗುತ್ತೆ? ಇದು ಬಂದ್ಬಿಟ್ಟು SFD. ಸೊ ವಾಟ್ ಇಸ್ ದ ಶಿಯರ್ ಫೋರ್ಸ್? ಶಿಯರ್ ಫೋರ್ಸ್ ಇಸ್ ಕಾನ್ಸ್ಟಂಟ್. ಕಾನ್ಸ್ಟಂಟ್ ಆಗಿದೆಯಲ್ಲ? ಕಾನ್ಸ್ಟಂಟ್ ಆಗಿದೆ. ನೆಕ್ಸ್ಟ್ ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ನ ನೋಡೋಣ. ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ಯಾವ ತರ ಬರುತ್ತೆ? ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ಈ ತರ ಬರುತ್ತೆ. ಸೊ ಬೆಂಡಿಂಗ್ ಮೂಮೆಂಟ್ ಏನಿದೆ? ಬೆಂಡಿಂಗ್ ಮೂಮೆಂಟ್ ಈಸ್ ನಾಟ್ ಕಾನ್ಸ್ಟಂಟ್.
ಗೊತ್ತಾಯ್ತಾ, ಬೆಂಡಿಂಗ್ ಮೂಮೆಂಟ್ ಈಸ್ ನಾಟ್ ಕಾನ್ಸ್ಟೆಂಟ್ ಇದರ ಪ್ರಕಾರ. ಸೊ ಈಗ ಬೆಂಡಿಂಗ್ ಮೂಮೆಂಟು ಶಿಯರ್ ಫೋರ್ಸ್ ಕಾನ್ಸ್ಟೆಂಟ್ ಇದೆ, ಬೆಂಡಿಂಗ್ ಮೂಮೆಂಟ್ ನಾಟ್ ಕಾನ್ಸ್ಟೆಂಟ್ ಇದೆ. ಇಲ್ಲಿ ನೋಡಿ ಬೆಂಡಿಂಗ್ ಮೂಮೆಂಟ್ ಕಾನ್ಸ್ಟೆಂಟ್ ಯಾವ ಕೇಸ್ ಬರುತ್ತೆ ಇವಾಗ, ಸಿಂಪಲ್ ಆಗಿ ಇಲ್ಲಿ ಬರೀತೀನಿ ನೋಡಿ, ಬೆಂಡಿಂಗ್ ಮೂಮೆಂಟ್ ಈಸ್ ನಾಟ್ ಕಾನ್ಸ್ಟೆಂಟ್. ಓಕೆ, ಅದಾದ್ಮೇಲೆ ಸೊ ರೇಡಿಯಸ್ ಆಫ್ ಕರ್ವೇಚರ್ ಈಸ್ ಆಲ್ಸೋ ನಾಟ್ ಕಾನ್ಸ್ಟೆಂಟ್. ಕರೆಕ್ಟಾ? ಸೊ ಇದನ್ನು ಕಾನ್ಸ್ಟೆಂಟ್ ಇಲ್ಲ. ದೇರ್ ಫೋರ್ ಏನಾಗುತ್ತೆ ಇದು, ದೇರ್ ಫೋರ್ ಏನಾಗುತ್ತೆ, ಕರ್ವೇಚರ್ ಲೈನು ಅದು ಬಂದ್ಬಿಟ್ಟು ನಾನ್ ಸರ್ಕ್ಯುಲರ್ ಆರ್ಕ್ ಆಗುತ್ತೆ, ನಾನ್ ಸರ್ಕ್ಯುಲರ್ ಆರ್ಕ್ ಆಗುತ್ತೆ. ಗೊತ್ತಾಯ್ತಾ? ಸಿಂಪಲ್ ಆಗಿದೆ ಕಣ್ರಿ, ಸಿಂಪಲ್ ಆಗಿದೆ, ಟೆನ್ಷನ್ ಮಾಡ್ಕೋಬೇಡಿ, ಸಿಂಪಲ್ ಆಗಿದೆ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇದು ಫಸ್ಟ್ ಕೇಸು, ಒಂದು ಎಕ್ಸಾಂಪಲ್ ಪ್ರಕಾರ. ಈಗ ಇದು ಯಾವ ಕೇಸ್ ಆಯ್ತು ಹೇಳಿ, ನಾನ್ ಸರ್ಕ್ಯುಲರ್ ಆಯ್ತು ಇದು. ಗೊತ್ತಾಯ್ತಾ? ನಾನ್ ಸರ್ಕ್ಯುಲರ್ ಥರ್ಡ್ ಕೇಸ್ ಆಯ್ತು ಈಗ ಇದು. ರೈಟ್, ಇಲ್ಲಿದೆ ನೋಡಿ, ಇದು ನಾನು ಹೇಳಿರೋದು ಇವಾಗ ಥರ್ಡ್ ಕೇಸು. ಈಗ ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ, ಸೆಕೆಂಡ್ ಎಕ್ಸಾಂಪಲ್. ಫಾರ್ ಎಕ್ಸಾಂಪಲ್, ಕ್ಯಾಂಟಿಲಿವರ್ ಬೀಮ್, ದಿಸ್ ಇಸ್ ಅ ಫಿಕ್ಸ್ಡ್ ಸಪೋರ್ಟ್ ಅಂಡ್ ದಿಸ್ ಈಸ್ ಅನ್ ಬೀಮ್. ಇಲ್ಲಿ ನೋಡಿ, ಸೊ ಇದ್ರದ್ದು ಇಲಾಸ್ಟಿಕ್ ಕರ್ವ್ ಯಾವ ತರ ಬರುತ್ತೆ, ನಾನು ಅಲ್ಲಿ ಡ್ರಾ ಮಾಡಕ್ಕಾಗಿಲ್ಲ, ಇಲ್ಲಿ ಡ್ರಾ ಮಾಡಿ ತೋರಿಸ್ತೇನೆ ನೋಡಿ. ಈ ತರ ಇದು ಇಲಾಸ್ಟಿಕ್ ಕರ್ವ್. ಸೊ ದಿಸ್ ಈಸ್ ಅನ್ ಇಲಾಸ್ಟಿಕ್ ಕರ್ವ್. ಗೊತ್ತಾಯ್ತಾ? ಸೊ ದಿಸ್ ಈಸ್ ಅನ್ ಎಲಾಸ್ಟಿಕ್ ಕರ್ವ್. ಇಲಾಸ್ಟಿಕ್ ಕರ್ವ್ ಅಂದ್ರೆ ಹೇಳಿದ್ದೇನೆ ಆಲ್ರೆಡಿ ನಾವು. ಸೊ ಈ ಬಿಂದು ಎಲಾಸ್ಟಿಕ್ ಕರ್ವ್ ಈ ತರ ಬಂತು. ಈಗ ಇಲ್ಲಿ ಇದು ಒಂದು ಕ್ಯಾಂಟಿಲಿವರ್ ಬೀಮ್ ವಿತ್ ಮೂಮೆಂಟ್, ಮೂಮೆಂಟ್ ಈ ತರ ಇದೆ. ರೈಟ್, ನ್ಯೂಟನ್ ಪರ್ ಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಯಾವ ತರ ಬರುತ್ತೆ ಇವಾಗ, ಇಲಾಸ್ಟಿಕ್ ಕರ್ವ್ ಈ ತರ ಬರುತ್ತೆ ನೋಡಿ, ಈ ತರ ಇದ್ರದ್ದು ಇಲಾಸ್ಟಿಕ್ ಕರ್ವ್ ಬರುತ್ತೆ. ಈಗ ಇದ್ರದ್ದು ಶಿಯರ್ ಫೋರ್ಸ್ ಡಯಾಗ್ರಾಮ್ ಏನ್ ಬರುತ್ತೆ ಫಸ್ಟ್ ನಾವು ಕ್ಯಾಲ್ಕುಲೇಟ್ ಮಾಡೋಣ. ಸೊ ಶಿಯರ್ ಫೋರ್ಸ್ ಏನಾಗುತ್ತೆ, ಶಿಯರ್ ಫೋರ್ಸ್ ಈಸ್ 0. ರೈಟ್, ಸೊ ಇದು ಎಸ್ ಎಫ್ ಡಿ. ವಾಟ್ ಇಸ್ ಬಿ ಎಂ ಡಿ? ಬಿ ಎಂ ಡಿ ಏನಾಗುತ್ತೆ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬಿ ಎಂ ಡಿ ಬಂದ್ಬಿಟ್ಟು ಕಾನ್ಸ್ಟೆಂಟ್ ಆಗ್ಬಿಡುತ್ತೆ. ಕರೆಕ್ಟ್ ಆಗಿದೆಯಾ? ಬಿ ಎಂ ಡಿ ಏನಾಗುತ್ತೆ, ಕಾನ್ಸ್ಟೆಂಟ್ ಆಗುತ್ತೆ. ಸೊ ಬಿ ಎಂ ಡಿ, ಸೊ ಎಂ is constant, m is constant. ನಾವು ಇದನ್ನ ಯಾವ ತರ ನಾವು ಬರಿಬಹುದು ಇವಾಗ, ಸಿಂಪಲ್ ಆಗಿ ಅಂತಂದ್ರೆ ಆರ್ ಈಕ್ವಲ್ಸ್ ಟು ಫಾರ್ಮುಲಾ ಏನಿದೆ, ಇ ಇಂಟು ಐ, ನಾನು ಹೇಳಿದ್ದೆ ಹೀಗೆ ಜಸ್ಟ್ ಡಿವೈಡೆಡ್ ಬೈ ಎಂ. ಸೊ ಏನಾಯ್ತು ಇವಾಗ, ಬೆಂಡಿಂಗ್ ಮೂಮೆಂಟ್ ಈಕ್ವಲ್ಸ್ ಟು ಕಾನ್ಸ್ಟೆಂಟ್ ಆಯ್ತು. ಕರೆಕ್ಟಾ? ಅದಾದ್ಮೇಲೆ ರೇಡಿಯಸ್ ಆಫ್ ಕರ್ವೇಚರ್ ಈಸ್ ಕಾನ್ಸ್ಟೆಂಟ್, ರೇಡಿಯಸ್ ಆಫ್ ಕರ್ವೇಚರ್ ಕಾನ್ಸ್ಟೆಂಟ್ ಆಯ್ತು. So therefore it is circular arc, okay, circular arc. ರೈಟ್, ಸೊ ಈ ತರ ಸಿಂಪಲ್ ಆಗಿ ನೋಡಿ, ಇದು ಸರ್ಕ್ಯುಲರ್ ಆರ್ಕ್ ಅಂತ ಇದೆ. ಸರ್ಕ್ಯುಲರ್ ಆರ್ಕ್ ಎಲ್ಲಿದೆ, ಸೆಕೆಂಡ್ ಕಂಡೀಷನ್ ನಾನು ಹೇಳಿರೋದು. ಸೊ ಇದನ್ನ ಥರ್ಡ್ ಕಂಡೀಷನ್, ಥರ್ಡ್ ಅಂತ ಕೊಡ್ತೀನಿ, ಥರ್ಡ್ ಕಂಡೀಷನ್. ಆ ಡಯಾಗ್ರಾಮ್ ಅಲ್ಲಿ ಕೊಟ್ಟಿರೋದು ಥರ್ಡ್ ಕಂಡೀಷನ್. ನೆಕ್ಸ್ಟ್ ಇದು ಸೆಕೆಂಡ್ ಕಂಡೀಷನ್, ಸೆಕೆಂಡ್ ಕಂಡೀಷನ್ ಗೊತ್ತಾಯ್ತಂತ ಅನ್ಸುತ್ತೆ. ಈಗ ಇನ್ನೊಂದು ನೋಡೋಣ, ಥರ್ಡ್ ಒನ್ ನೋಡೋಣ. ಅಂದ್ರೆ ಇನ್ನೊಂದು ಪ್ರಾಬ್ಲಮ್ ತಗೊಂಡ್ರೆ ನಿಮ್ಗೆ ಎರಡು ಕ್ಲಿಯರ್ ಆಗ್ಬಿಡುತ್ತೆ. ಈಗ ಇದನ್ನು ಸೇಮು ಕ್ಯಾಂಟಿಲಿವರ್ ಬೀಮು. ರೈಟ್, ದಿಸ್ ಈಸ್ ದ ಲೆಂತ್ ಆಫ್ ದಿ ಬೀಮ್. ನಾವು ಇಲ್ಲಿ ಏನ್ ಮಾಡ್ತೀನಿ ಅಂದ್ರೆ, ನಾನು L/2 ಅಂತ ಒಂದು ಕೊಡ್ತೀನಿ, ಆಮೇಲೆ ಇಲ್ಲಿ L/2 ಅಂತ ಕೊಡ್ತೀನಿ. ಇಲ್ಲಿ ಈ ಎಕ್ಸಾಕ್ಟ್ಲಿ ಈ ಪಾಯಿಂಟ್ ಅಲ್ಲಿ ಮೂವ್ಮೆಂಟ್ ಕೊಡ್ತೀನಿ. ರೈಟ್, ಇಲ್ಲಿ ಈ ಪಾಯಿಂಟ್ ಅಲ್ಲಿ ನಾನು ಮೂವ್ಮೆಂಟ್ ಕೊಡ್ತೀನಿ. ದಿಸ್ ಈಸ್ ಅ ಮೂವ್ಮೆಂಟ್. ಸೊ ಇದ್ರದ್ದು ಶಿಯರ್ ಫೋರ್ಸ್ ಮತ್ತೆ ಬೆಂಡಿಂಗ್ ಮೂವ್ಮೆಂಟ್ ಡಯಾಗ್ರಾಮ್ ನ ಡ್ರಾ ಮಾಡೋಣ. ಇದ್ರದ್ದು ಏನಾಗುತ್ತೆ, ಶಿಯರ್ ಫೋರ್ಸ್ ಡಯಾಗ್ರಾಮ್ 0 ಆಗುತ್ತೆ. ಕರೆಕ್ಟಾ? ಇದನ್ನ SFD ಅಂತ ಬರಿಬಹುದು. ಬೆಂಡಿಂಗ್ ಮೂವ್ಮೆಂಟ್ ಡಯಾಗ್ರಾಮ್ ಏನಾಗುತ್ತೆ, ಇದ್ರದ್ದು ಬೆಂಡಿಂಗ್ ಮೂವ್ಮೆಂಟ್ ಡಯಾಗ್ರಾಮ್ ಏನಾಗುತ್ತೆ, ಸೊ ಇಲ್ಲಿ ಈ ತರ ಬರುತ್ತೆ, ಈ ತರ ಬರುತ್ತೆ, ರಿಮೈನಿಂಗ್ ಈ ತರ ಇರುತ್ತೆ. ಸೊ ಇದು BMD ಡಯಾಗ್ರಾಮ್. ಸೊ ಈಗ ಏನಂತ ಬರಿಬಹುದು ಇದನ್ನ ನಾವು ಏನಂತ ಬರಿಬೇಕು, ಬೆಂಡಿಂಗ್ ಮೂಮೆಂಟ್ ಏನಾಯ್ತು, ಕಾನ್ಸ್ಟೆಂಟ್ ಆಯ್ತು. ಬೆಂಡಿಂಗ್ ಮೂಮೆಂಟ್ ಈಸ್ ಕಾನ್ಸ್ಟೆಂಟ್. ರೈಟ್, ಬೆಂಡಿಂಗ್ ಮೂಮೆಂಟ್ ಈಸ್ ಕಾನ್ಸ್ಟೆಂಟ್. ಸೊ ಕಾನ್ಸ್ಟೆಂಟ್ ಇದ್ದಾಗ ನಾವು ಏನಂತ ಬರಿಬೇಕು ಈಗ ಇದಕ್ಕೆ ಅಂತಂದ್ರೆ, ನೋಡಿ ಇಲ್ಲಿ ಎರಡು ಕೇಸ್ ಆಗುತ್ತೆ. ಈಗ ರೇಡಿಯಸ್ ಆಫ್ ಕರ್ವೇಚರ್ ನ, ಸೊ ದೇರ್ ಫೋರ್ ಇಲ್ಲಿ ಬರೀತೀನಿ ನೋಡಿ ಇವಾಗ, ದೇರ್ ಫೋರ್ ಸರ್ಕ್ಯುಲರ್
ಆರ್ಕ್, ಸರ್ಕ್ಯುಲರ್ ಆರ್ಕ್ ಅಪ್ ಟು ಏನಂತ ಹೇಳಿ L/2 ವರೆಗೂ ಸರ್ಕ್ಯುಲರ್ ಆರ್ಕ್ ಇದೆ, ರೈಟ್. ಅದಾದ್ಮೇಲೆ ಏನಾಗುತ್ತೆ ಇದು ಆಫ್ಟರ್ L/2 ಏನಾಗುತ್ತೆ ಬೆಂಡಿಂಗ್ ಮೂಮೆಂಟ್ ಈಕ್ವಲ್ಸ್ ಟು 0 ಆಗುತ್ತೆ, ರೈಟ್. ಸೊ ಅವಾಗ ಆರ್ ಏನಾಗುತ್ತೆ, ಆರ್ ಈಕ್ವಲ್ಸ್ ಟು ಇನ್ಫೈನೈಟ್ ಆಗುತ್ತೆ, ಆರ್ ಇಸ್ ಇನ್ಫೈನೈಟ್ ಆಗುತ್ತೆ. ಸೊ ಇಲ್ಲಿ ಬರೆಯೋದು therefore ಇಲ್ಲಿ ಬೇಡ, ಇಲ್ಲೇ ಬರೀತೀನಿ ಡೈರೆಕ್ಟ್ ಆಗಿ. ಸೊ therefore what is the now radius of curvature, that is, so R is now straight line, sorry, so it is straight line ಅರ್ಥ ಆಯ್ತಾ. ಸ್ಟ್ರೇಟ್ ಲೈನ್ ಅಂತ ಬರಿತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬರೆಯಕ್ ಆಗ್ತಿಲ್ಲ. ಓಕೆ, ಅರ್ಥ ಆಯ್ತಾ, ಇದು ಅರ್ಥ ಆಯ್ತಾ, ತುಂಬಾ ಈಸಿ ಇತ್ತಿದು. ಈಗ ಇನ್ನೊಂದು ಎಕ್ಸಾಂಪಲ್ ತಗೊಳ್ತೀನಿ ಸೊ ದಟ್ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಫುಲ್ ಕ್ಲಿಯರ್ಲಿ. ಫಾರ್ ಎಕ್ಸಾಂಪಲ್ ಈಗ ಸಿಂಪ್ಲಿ ಸಪೋರ್ಟೆಡ್ ಬೀಮ್ ತಗೋತೀನಿ. ಸೊ ದಿಸ್ ಈಸ್ ಒಂದು ನಿಮಿಷ, ಯಾಕೆಂದ್ರೆ ಇದು ಕರೆಕ್ಟ್ ಆಗಿ ಡ್ರಾ ಮಾಡಕ್ ಆಗ್ತಿಲ್ಲ, ನಿಮ್ಗೆ ಕರೆಕ್ಟ್ ಆಗಿ ಡ್ರಾ ಮಾಡಿದ್ರೇನೆ ಕರೆಕ್ಟ್ ಅರ್ಥ ಆಗೋದು. ದಿಸ್ ಈಸ್ ಸಿಂಪ್ಲಿ ಸಪೋರ್ಟೆಡ್ ಬೀಮ್ and here there is a support and here another support, this is a roller support or simply supported. Now the load is applied at the overhanging portion. So ಇದು simply supported with overhanging ಇದೆ. ಸೊ ಇದನ್ನ A ಅಂತ ಕೊಡ್ತೀನಿ, ಇದನ್ನ A ಅಂತ ಕೊಡ್ತೀನಿ, ಸೊ ಇದನ್ನ L ಅಂತ ಕೊಡ್ತೀನಿ. ಓಕೆ, ದಿಸ್ ಇಸ್ L. ನಾವು ಸೊ ಇಲ್ಲೇನಾಗುತ್ತೆ, ಇದು RA ರಿಯಾಕ್ಷನ್ ಆಗುತ್ತೆ, ಇದು RB ರಿಯಾಕ್ಷನ್ ಆಗುತ್ತೆ. Is it right? Right. Now, so shear force ಮತ್ತೆ maximum shear force diagram SFD BMD ನ ಡ್ರಾ ಮಾಡೋಣ. ನೋಡಿ, SFD BMD ಬೇಗ ಡ್ರಾ ಮಾಡಿ ನಿಮ್ಗೆ ತೋರಿಸ್ತೀನಿ. ಸೊ SFD ಏನಾಗುತ್ತೆ, ಇಲ್ಲಿ ಈ ತರ ಬರುತ್ತೆ. ಓಕೆ, ಸೊ ಇದು ನೆಗೆಟಿವ್ W ಆಗುತ್ತೆ, ಇದು ಬಂದ್ಬಿಟ್ಟು ಆಮೇಲೆ ಇಲ್ಲೊಂದು ಬರುತ್ತೆ, ಇಲ್ಲಿ ಬಂದ್ಬಿಟ್ಟು ಪಾಸಿಟಿವ್ ಆಗುತ್ತೆ, ರೈಟ್. ಇದು ಪಾಸಿಟಿವ್ W, SFD ಅಂತ ಬರೀತೀನಿ ಇದಕ್ಕೆ, SFD. ಸೊ ಇಲ್ಲಿ ಶಿಯರ್ ಫೋರ್ಸ್ ಈಕ್ವಲ್ಸ್ ಟು 0 ಆಗುತ್ತೆ ಈ ಪ್ಲೇಸ್ ಅಲ್ಲಿ. ಈಗ ಇದ್ರದ್ದು ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ಯಾವ ತರ ಬರುತ್ತೆ ನೋಡಿ, ಈ ತರ ಇದೆ. ಸೊ ಇದ್ರದ್ದು ಈ ತರ ಬರುತ್ತೆ, ಈ ಪಾಯಿಂಟ್ ಇಂದ ಇಲ್ಲಿಗೆ ಈ ತರ, ಅದಾದ್ಮೇಲೆ ಇಲ್ಲಿದು ಸ್ಟ್ರೈಟ್ ಲೈನ್, ಸೊ ಇಲ್ಲಿ ಇದು ಈ ತರ ಬರುತ್ತೆ, ಅದಾದ್ಮೇಲೆ ಇದು ಈ ತರ ಏನಂತಾರೆ, ಒಂದು ಟೈಪ್ ಆಫ್ ಬೋಟ್ ತರ ಬರುತ್ತೆ. ಬೋಟ್ ನೆನಪಿದ್ಯಾ, ಬೋಟು ಆ ತರ ನೆನಪಿಡಿ. ಸೊ ಈ ತರ ಇದು ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್. ದಿಸ್ ಈಸ್ ಎನ್ ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್. ನಾವು ಇನ್ ಬೆಂಡಿಂಗ್ ಮೂಮೆಂಟ್ ಡಯಾಗ್ರಾಮ್ ಈ ವ್ಯಾಲ್ಯೂ ಏನಾಗುತ್ತೆ, ಈ ವ್ಯಾಲ್ಯೂ ಬಂದ್ಬಿಟ್ಟು ಮೈನಸ್ ಆಫ್ A ಇಂಟು W ಇದೆ, ಆಮೇಲೆ ಈ ಕಡೆ ಇದು ಮೈನಸ್ ಆಫ್ A ಇಂಟು W ಇದು ವ್ಯಾಲ್ಯೂ ಆಯ್ತು. ಸೊ ಇದು ಏನಾಗುತ್ತೆ, ಇದು ಬಂದ್ಬಿಟ್ಟು ನಾನ್ ಸರ್ಕ್ಯುಲರ್ ಆಗುತ್ತೆ, ನಾನ್ ಈ ಕಡೆನೂ ಇದು ನಾನ್ ಸರ್ಕ್ಯುಲರ್ ಆಗುತ್ತೆ. ಯಾವುದಕ್ಕೆ, ರೇಡಿಯಸ್ ಆಫ್ ಕರ್ವೇಚರ್ಗೆ. ಬಟ್ ಇಲ್ಲಿ ಮಧ್ಯದಕ್ಕೆ ಏನಾಗುತ್ತೆ, ಇದು ಸರ್ಕ್ಯುಲರ್ ಆಗುತ್ತೆ. ಗೊತ್ತಾಗ್ತಿದ್ಯಾ, ರೈಟ್? ಗೊತ್ತಾಗ್ತಿದೆಯಲ್ಲ ನಿಮ್ಗೆ. ಬೆಂಡಿಂಗ್ ಮೂವ್ಮೆಂಟ್ ಮತ್ತೆ ಶಿಯರ್ ಫೋರ್ಸ್ ಕಾನ್ಸ್ಟೆಂಟ್ ಇದ್ದಾಗ ಏನ್ ಹೇಳಿದೆ ಇಲ್ಲಿ ನೋಡಿ, ಇದನ್ನ ಮರಿಲಕ್ ಹೋಗ್ಬೇಡಿ, ಇದನ್ನ ಮರೆತ್ರೆ ಹೋಗ್ತು, ಆಯ್ತಾ? ಇದನ್ನ ಚೆನ್ನಾಗಿ ನೆನ್ಪಿಡಿ ನೀವು. ಅದೇ ಆ ಕೇಸಸ್ ಮೇಲೆ ನಾನು ಇವೆಲ್ಲ 4 ಪ್ರಾಬ್ಲಮ್ಸ್ ಅಂತ ತಗೊಂಡ್ಬಿಟ್ಟು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಸೊ ನಾನ್ ಸರ್ಕ್ಯುಲರ್, ಗೊತ್ತಾಯ್ತಾ? ಸೊ ಇದು ಪ್ಯೂರ್ ಬೆಂಡಿಂಗ್ ಕೇಸ್ ಅಂತಾನು ಅಂತೀವಿ. ಸೊ ದಿಸ್ ಈಸ್ ಎನ್ ಪ್ಯೂರ್ ಬೆಂಡಿಂಗ್ ಅಂತ ಅಂತೀವಿ ಇದಕ್ಕೆ. ನಿಮ್ಗೆ ಗೊತ್ತಿದೆ ಆಲ್ರೆಡಿ, ರೈಟ್? ಓಕೆ, ಅರ್ಥ ಆಯ್ತಾ? ಇವು 4 ಕೇಸಸ್ ಅರ್ಥ ಆಯ್ತಾ ನಿಮ್ಗೆ? ನೋಡಿ, ಈ ತರ ಇದ್ದಾಗೆ ಶಿಯರ್ ಫೋರ್ಸ್ ಕಾನ್ಸ್ಟೆಂಟ್ ಇದ್ದಾಗ ಏನಾಗುತ್ತೆ, ಆಮೇಲೆ ಬೆಂಡಿಂಗ್ ಮೂಮೆಂಟ್ ನಾಟ್ ಕಾನ್ಸ್ಟೆಂಟ್ ಇದ್ದಾಗ ನಾನ್ ಸರ್ಕ್ಯುಲರ್ ಆಗುತ್ತೆ. ಅದೇ ಬೆಂಡಿಂಗ್ ಮೂಮೆಂಟ್ ಕಾನ್ಸ್ಟೆಂಟ್, ರೇಡಿಯಸ್ ಕಾನ್ಸ್ಟೆಂಟ್ ಇದ್ದಾಗ ಸರ್ಕ್ಯುಲರ್ ಆರ್ಕ್ ಆಗುತ್ತೆ, ರೈಟ್? ನೆಕ್ಸ್ಟ್ ಬೆಂಡಿಂಗ್ ಮೂಮೆಂಟ್ ಕಾನ್ಸ್ಟೆಂಟ್ ಇದ್ದಾಗ, ರೈಟ್, ಈ ತರ ಮೂವ್ಮೆಂಟ್ ಬಂದಾಗ ಏನಾಗುತ್ತೆ, ಹಾಫ್ ಸರ್ಕಲ್ ಏನಾಗುತ್ತೆ, ಹಾಫ್ ಸ್ಪ್ಯಾನ್ ಏನಾಗುತ್ತೆ, ಬೆಂಡಿಂಗ್ ಮೂಮೆಂಟ್ 0 ಇದ್ದಾಗ ರೇಡಿಯಸ್ ಇನ್ಫೈನೈಟ್ ಆಗುತ್ತೆ, ರೈಟ್? ಸರ್ಕ್ಯುಲರ್ ಆರ್ಗೆ ಅಪ್ ಟು L/2 ಸರ್ಕ್ಯುಲರ್ ಇರುತ್ತೆ. ಆಮೇಲೆ ಆಫ್ಟರ್ L/2 ಏನಾಗುತ್ತೆ, ಇನ್ಫೈನೈಟ್ ಆಗುತ್ತೆ. ಗೊತ್ತಾಯ್ತಾ? ಸೊ ಟೋಟಲಿ ಏನಾಗುತ್ತೆ, ಇದು ಸ್ಟ್ರೈಟ್ ಲೈನ್ ಆಗುತ್ತೆ. ಆಮೇಲೆ ಇದೊಂದು ಸ್ಪೆಷಲ್ ಕೇಸ್, ರೈಟ್? ನಾವು ಸೊ ಇಲ್ಲಿ ಈಗ ಇನ್ನೊಂದು ಇಂಪಾರ್ಟೆಂಟ್ ಇದೆ, ಅದೇನಂದ್ರೆ ರಿಲೇಷನ್ ಬಿಟ್ವೀನ್
ಈಗ ಸ್ಲೋಪ್ ಅಂದ್ರೆ ಏನು ಗೊತ್ತಾಗಿದೆ, ಡಿಫ್ಲೆಕ್ಷನ್ ಗೊತ್ತಾಯ್ತು, ಬೆಂಡಿಂಗ್ ಮೂಮೆಂಟ್, ಶಿಯರ್ ಫೋರ್ಸ್ ಅಂತ ಮೊದಲೇ ಗೊತ್ತಿತ್ತು, ಲೋಡಿಂಗ್ ಅಂದ್ರೆ ನಿಮ್ಗೆ ಗೊತ್ತೇ ಇದೆ. ಸೊ ಈಗ ನಾಲ್ಕರದು ಒಂದು ರಿಲೇಷನ್ಸ್ ಅಲ್ಲಿ ಸ್ವಲ್ಪ ಫಾರ್ಮುಲಾಸ್ ಬರುತ್ತೆ, ಅದ್ರ ಬಗ್ಗೆ ಈಗ ಹೇಳ್ಕೊಡ್ತೀನಿ. ಸೊ ಡಿಫ್ಲೆಕ್ಷನ್ ನಿಮ್ಗೆ ಗೊತ್ತಾಗಿದೆ. ಸೊ ವಾಟ್ ಯು ಮೀನ್ ಬೈ ಡಿಫ್ಲೆಕ್ಷನ್? ಡಿಫ್ಲೆಕ್ಷನ್ ವಿ ರಿಟರ್ನ್ ಇಟ್ ಬೈ y. ನಾವು ಸ್ಲೋಪ್ how you have to write? ಸ್ಲೋಪ್ dy by dx, ಗೊತ್ತಾಯ್ತಾ? dy by dx ಅಂತೀವಿ. ಕರ್ವೇಚರ್ ನ ಏನಂತ ಬರಿತೀವಿ ನಾವು ಅಂದ್ರೆ 1/r equals to d square y by dx square. ನೋಡಿ ಇವು ಎಲ್ಲಿಂದ ಬಂತು, ಹೆಂಗ್ ಬಂತು ಅಂತ ನಿಮ್ಗೆ ಸಿಂಪಲ್ ಆಗಿ ಹೇಳೋದಂದ್ರೆ ಡಿಫ್ರೆನ್ಶಿಯೇಷನ್ ಮಾಡಿದ್ರೆ ಬರುತ್ತೆ, ಬಟ್ ನಮ್ಗೆ ಅದು ಬೇಕಾಗಿಲ್ಲ. ಫಾರ್ಮುಲಾಸ್ ನೆನ್ಪಿಡಿ ಸಾಕು ಆಯ್ತಾ. ನಿಮ್ಗೆ ಇದು ಡೆರಿವೇಶನ್ ಬೇಕಾಗಿಲ್ಲ, ಇದ್ದು ಬರೀ ಫಾರ್ಮುಲಾಸ್ ನೆನ್ಪಿಡಿ ಸಾಕು. ಡಿಫ್ಲೆಕ್ಷನ್ y ಆಯ್ತು, ಸ್ಲೋಪ್ ಏನ್ ಬರುತ್ತೆ dy by dx. ನೋಡಿ JE ಲೆವೆಲ್ ಅಲ್ಲ ಅಥವಾ AE ಲೆವೆಲ್ ಅಲ್ಲೂ ಈ ಕ್ವಶನ್ಸ್ ಕೇಳ್ತಾರೆ, ನೆನ್ಪಿಡಿ. ಕರ್ವೇಚರ್ ಏನಾಗುತ್ತೆ 1/r equals to d square y by dx square. ನಾವು ವಿ ನೋ ದಟ್ ಇದ್ರದ್ದು ಫಾರ್ಮುಲಾ ಏನಿದೆ, ಇದು ನಾವು ಮೇನ್ ಫಾರ್ಮುಲಾ ಏನಿತ್ತು, ಇಲ್ಜಿಬಾತ್ ರಾಣಿ ಮೇ ಐ ಫಾಲೋ ಯು, ಗೊತ್ತಾಯ್ತಾ? ಸೊ ಈ ಫಾರ್ಮುಲಾ ತಗೊಂಡು ಇಲ್ಲಿ ಬರ್ದಿದ್ದೀನಿ ನಾನು. ಸೊ m/ei ಈಕ್ವಲ್ ಟು d square y by dx square. ಸೊ ಅದನ್ನ ಬೆಂಡಿಂಗ್ ಮೂಮೆಂಟ್ ಅಂತ ಅಂತೀವಿ. ಅಂದ್ರೆ ಫ್ಲೆಕ್ಚರಲ್ ರೆಜಿಡಿಟಿ, ಇದೇನಿದೆ ಫ್ಲೆಕ್ಚರಲ್ ರೆಜಿಡಿಟಿ ಇಂಟು d square y by dx square, ರೈಟ್? ಕರ್ವೇಚರ್ ಇದ್ರದ್ದು ಸೇಮೇ ಇರುತ್ತೆ ನೋಡಿ, ಇಲ್ಲಿ ಗೊತ್ತಾಗ್ತಿದೆ. ಬಟ್ ಇಲ್ಲಿ ಕರ್ವೇಚರ್ ಅಲ್ಲಿ ಏನಿದೆ d square y by dx square ಅಷ್ಟೇ ಇದೆ. ಮೂಮೆಂಟ್ ಅಲ್ಲಿ ಏನಿದೆ ಇಂಟು ಫ್ಲೆಕ್ಚರಲ್ ರೆಜಿಡಿಟಿ, ರೈಟ್? ಕರ್ವೇಚರ್ ಇಂಟು ಫ್ಲೆಕ್ಚರಲ್ ರೆಜಿಡಿಟಿ ಮಾಡಿದಾಗ ಬೆಂಡಿಂಗ್ ಮೂಮೆಂಟ್ ಏನಂತಂದ್ರೆ ಫಾರ್ಮುಲಾ ಬರುತ್ತೆ. ಶಿಯರ್ ಫೋರ್ಸ್ ಏನಿದೆ ಫ್ಲೆಕ್ಚರಲ್ ರೆಜಿಡಿಟಿ ಇಂಟು ಡಿ ಕ್ಯೂಬ್ ವೈ ಇಂಟು ಡಿ ಎಕ್ಸ್ ಕ್ಯೂಬ್, ಗೊತ್ತಾಯ್ತಾ? ಡಿ ಕ್ಯೂಬ್ ವೈ ಬೈ ಡಿ ಎಕ್ಸ್ ಕ್ಯೂಬ್. ರೇಟ್ ಆಫ್ ಲೋಡಿಂಗ್ EI d⁴y ಡಿವೈಡ್ ಬೈ dx4. ನೋಡಿ ಇದನ್ನ ನೆನ್ಪಿಡೋದು ಒಂದು ಸೀಕ್ವೆನ್ಸ್ ಹೇಳ್ತೇನೆ. ಫಸ್ಟ್ ಏನಿದೆ ಇಲ್ಲಿ ಡಿಫ್ಲೆಕ್ಷನ್ ಬಿಟ್ಬಿಡಿ. ಸ್ಲೋಪ್ ಏನಿದೆ ನೋಡಿ, ಸ್ಲೋಪ್ ಏನಿದೆ dy by dx ಇದೆ. ಇದು ಫಸ್ಟ್ ಪ್ಯಾಟ್ ಏನಂದ್ರೆ ನೀವು ಡಿಕ್ರೀಸಿಂಗ್ ಆರ್ಡರ್ ನೆನ್ಪಿಡಿ. ಅದಾದ್ಮೇಲೆ ಕರ್ವೇಚರ್ ಬರುತ್ತೆ. ಕರ್ವೇಚರ್ ಏನಿದೆ 1/r equals to d square y by dx square, ಇದು ಸೆಕೆಂಡ್ ಬರುತ್ತೆ, ನೆನ್ಪಿಡಿ. ಇದನ್ನ ಮತ್ತೆ ಡಿಫ್ರೆನ್ಶಿಯೇಟ್ ನಾನು ಮಾಡಿದ್ರೆ ಏನಾಗುತ್ತೆ, ಬೆಂಡಿಂಗ್ ಮೂವ್ಮೆಂಟ್ ಬರುತ್ತೆ. ಬೆಂಡಿಂಗ್ ಮೂವ್ಮೆಂಟ್ ಏನ್ ಫಾರ್ಮುಲಾ ಇದೆ, E ಇಂಟು ಐ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್, ಗೊತ್ತಾಯ್ತಾ? ಇದನ್ನ ಫ್ಲೆಕ್ಚರಲ್ ರೆಜಿಡಿಟಿ ಅಷ್ಟೇ ಆಡ್ ಮಾಡಿದೆ, E ಇಂಟು ಐ. ಅದಾದ್ಮೇಲೆ ನೆಕ್ಸ್ಟ್ ಶಿಯರ್ ಫೋರ್ಸ್ ಏನ್ ಬರುತ್ತೆ ಅಂತಂದ್ರೆ E ಇಂಟು ಐ ಡಿ ಕ್ಯೂಬ್ ವೈ ಇಂಟು ಡಿ ಎಕ್ಸ್ ಕ್ಯೂಬ್, ಗೊತ್ತಾಯ್ತಾ? ಡಿ ಕ್ಯೂಬ್ ವೈ ಬೈ ಡಿ ಎಕ್ಸ್ ಕ್ಯೂಬ್. ಅದಾದ್ಮೇಲೆ ರೇಟ್ ಆಫ್ ಲೋಡಿಂಗ್ ಬರುತ್ತೆ E ಇಂಟು ಐ d⁴y ಬೈ dx4. ಸೊ ನೀವು ಈ ತರ ನೀವು ನೆನಪಿಟ್ರೆ ನಿಮಗೆ ಈಸಿ ಆಗುತ್ತೆ. ಅದಕ್ಕೆ ನಾನು ಇಲ್ಲೂ 1/1 ಸೀಕ್ವೆನ್ಸ್ ಅಲ್ಲಿ ನಾನು ನಿಮಗೆ ಹಾಕಿ ಕೊಟ್ಟಿದ್ದೀನಿ, ರೈಟ್? ಐ ಹೋಪ್ ನಿಮಗೆ ಈ ಕ್ಲಾಸ್ ಅಲ್ಲಿ ಎಲ್ಲ ಅರ್ಥ ಆಗಿದೆ ಅಂತ ಅನ್ಸುತ್ತೆ, ಎಲ್ಲ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಈಸಿಲಿ ಸಿಂಪಲ್ ವೇ ಅಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಗೋಸ್ಕರ, ಯಾಕಂದ್ರೆ ನಿಮಗೆ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗಲಿ ಅಂತ, ರೈಟ್? ಸೊ ಇವತ್ತಿನ ಕ್ಲಾಸ್ ಅಲ್ಲಿ ಇಷ್ಟೇ ಇತ್ತು, ಸ್ಲೋಪ್ ಅಂಡ್ ಡಿಫ್ಲೆಕ್ಷನ್. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಇದ್ರದ್ದು ಮೆಥಡ್ಸ್ ಏನಿದೆ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ, ಸರಿನಾ? ಸೊ ಯಾವುದೇ ತರ ಕಮೆಂಟ್ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಟೆಲಿಗ್ರಾಮ್ ಚಾನಲ್ ಎಲ್ಲರೂ ಜಾಯ್ನ್ ಆಗಿ. ಓಕೆ, ಥ್ಯಾಂಕ್ ಯು, ಹ್ಯಾವ್ ಎ ನೈಸ್ ಡೇ. ವಿ ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.